ಸದಾ ನಿನ್ನ ಅಭಯಂ ನಿರಂತರಂ ಪೋರೆ ದಯದ ಶ್ರೀ ವಾಸುದೇವಂ ಸದಾ ನಿನ್ನ ಅಭಯಂ ನಿರಂತರಂ ಪೋರೆ ದಯದ ಶ್ರೀ ವಾಸುದೇವಂ ಸದಾ ನಿನ್ನ ಅಭಯಂ ದೀನಬಂಧೋ ನಿಗಮಾಗಮ ಸಿಂಧೋ ದೀನಬಂಧೋ ನಿಗಮಾಗಮ ಸಿಂಧೋ ಅಗಣಿತ ಗುಣಗಣ ಹರಿಕುಲ ಮರ್ದನ ಅಗಣಿತ ಗುಣಗಣ ಹರಿಕುಲ ಮರ್ದನ ಜಗದ ವ್ಯಾಪಕ ಕೃಷ್ಣ ಕೃಷ್ಣ ಜಗದ ವ್ಯಾಪಕ ಜಗದ ಜೀವಾತ್ಮಕ ಜಗದ ವ್ಯಾಪಕ ಜಗದ ಜೀವಾತ್ಮಕ ನಂಬಿದ ಭಕ್ತರ ಅಭಯ ಪ್ರದಾತ ನಂಬಿದ ಭಕ್ತರ ಅಭಯ ಪ್ರದಾತ ಸಿಂಧು ಶಯನ ಅರವಿಂದ ನಯನ ಪೊರೆ ಸಿಂಧು ಶಯನ ಅರವಿಂದ ನಯನ ಪೊರೆ ಸದಾ ನಿನ್ನ ಅಭಯಂ ನಿರಂತರಂ ಪೊರೆ ದಯದ ಶ್ರೀ ವಾಸುದೇವಂ ಸದಾ ನಿನ್ನ ಅಭಯಂ 12 ವರ್ಷ ವನವಾಸವನ್ನು 1 ವರ್ಷ ಅಜ್ಞಾತ ವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಿದರು ಸಹ ಆ ಪರಮಾತ್ಮನ ಕರುಣೆಯು ಇನ್ನೂ ನಮ್ಮ ಮೇಲೆ ಬಾರಲೇ ಇಲ್ಲವಲ್ಲ. ಇರಲಿ, ನಾನೀಗಲೇ ದ್ವಾರಕೆಗೆ ಹೋಗಿ ಪರಮಾತ್ಮನನ್ನು ಕಾಣುವೆನು. ನಿಗಮಾಗಮ ಸಿಂಧು ದೀನಬಂಧೋ ನಿಗಮಾಗಮ ಸಿಂಧು ಅಗಣಿತ ಗುಣಗಣ ಹರಿಕುಲ ಮರ್ದನ ಅಗಣಿತ ಗುಣಗಣ ಹರಿಕುಲ ಮರ್ದನ ಜಗದ ವ್ಯಾಪಕ ಕೃಷ್ಣ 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 ಜಗದ ವ್ಯಾಪಕ ಜಗದ ಜೀವಾತ್ಮಕ ಜಗದ ವ್ಯಾಪಕ ಜಗದ ಜೀವಾತ್ಮಕ ನಂಬಿದ ಭಕ್ತರ ಅಭಯ ಪ್ರದಾತ ನಂಬಿದ ಭಕ್ತರ ಅಭಯ
ಪ್ರದಾತ ಸಿಂಧು ಸಾಯನ ಅರವಿಂದ ನಯನ ಪೊರೆ ಸಿಂಧು ಶಯನ ಅರವಿಂದ ನಯನ ಪೊರೆ ಸದಾ ನಿನ್ನ ಅಭಯಂ ನಿರಂತರಂ ಪೊರೆ ದಯದತ್ರೆ ವಾಸುದೇವಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ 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 ಕುರು ಪಾಂಡವರಳು ಸಿದ್ಧತೆಗೊಂಡಿಗ ಯುದ್ಧದ ಸುದ್ದಿಯ ಶೀಘ್ರದೊಳಗೆ ಕುರು ಪಾಂಡವರಳು ಸಿದ್ಧತೆಗೊಂಡಿಗ ಯುದ್ಧದ ಸುದ್ದಿಯ ಶೀಘ್ರದೊಳರಗಿ ನಂದಗೋಪ ಶ್ರೀ ಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲ ನಂದಗೋಪ ಶ್ರೀ ಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಹದಮ ಭೀಮನ ಒದಿಸಲು ನಾ ವಿಧ ವಿಧ ಪ್ರಯೋಗವೆಸಗಿದರು ಭೀಮ ಹದಮ ಭೀಮನ ಒದಿಸಲು ನಾ ವಿಧ ವಿಧ ಪ್ರಯೋಗವೆಸಗಿದರು ಕದೀಮನವನು ಎದೆಗೆಡದೆ ಮದಕರಿ ಅನ್ವಯ ಕೊಪ್ಪಿಹನು ಕದೀಮನವನು ಎದೆಗೆಡದೆ ಮದಕರಿ ಅನ್ವಯ ಕೊಪ್ಪಿಹನು ಮಾವದವನ ಬೆಂಬಲದಿ ಮೆರೆಯುವ ಮದವಂತ ಪಾಂಡವರು ಆರ್ಭಟವ ಮಾವದವನ ಬೆಂಬಲದಿ ಮೆರೆಯುವ ಮದವಂತ ಪಾಂಡವರ ಆರ್ಭಟವ ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳ ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಇನ್ನು ಪಾಂಡವರೊಡನೆ ಯುದ್ಧವು ಸಂಘಟಿಸಿದಂತೆ ಸರಿ ಈ ಚಂದ್ರಕುಲ ಚಕ್ರೇಶ್ವರನ ಛಲ ಮತ್ತು ಬಲವನ್ನು ಜಗತ್ತಿಗೆ ತೋರ್ಪಡಿಸಲು ಸಾಕ್ಷಿಯಾಗಿರುವುದು ಮುಂದಿನ ಮಹಾಯುದ್ಧ. ಈ ಪಾಂಡವರಾದರೂ ಈ ಪೃಥ್ವಿಯನ್ನಾಳಲು ಅಸಮರ್ಥರು. ಅವರಿಗರ್ಧ ರಾಜ್ಯ ಕೊಡುವುದೇ ಸಾಧ್ಯವಿಲ್ಲದ ಮಾತು. ಅವರು ನನ್ನಂತಹ ಗಂಟುಗಳಿಗಳಾಗಿದ್ದಲ್ಲಿ ರಣರಂಗದಲ್ಲಿ ನನ್ನೊಡನೆ ಸೆಣಸಾಡಿ ರಾಜ್ಯವನ್ನು ಪಡೆಯಲಿ, ಇಲ್ಲವೇ ಪುನಃ ಕಾಡಿಗೆ ಹೋಗಲಿ. ಛಲ ತೊಟ್ಟು ಮಾಡುವೆ ಯುದ್ಧ, ಸತ್ತರೆ ವೀರ ಸ್ವರ್ಗ, ಬದುಕಿದರೆ ಅಖಂಡ ಸಾಮ್ರಾಜ್ಯ. ಅದಾಗದೆ ಛಲವನ್ನು ಬಿಡುವುದಿಲ್ಲ, ನೆಲವನ್ನು ಕೊಡುವುದಿಲ್ಲ. ಅಂದು ಅರ್ಜುನಗಿಂತ ಮೊದಲೇ ದ್ವಾರಕಾ ನಗರವನ್ನು ಪ್ರವೇಶಿಸಿ ಕೃಷ್ಣನನ್ನು ಸಂಧಿಸಿ ಯಾದವರ ಸೈನ್ಯ ಸಹಾಯವನ್ನೇ ಪಡೆದು ಬರುತ್ತೇನೆ.
ಸೈನ್ಯವು ದೊರೆತರೆ ಸುಲಭದಿ ಮಣ್ಣಿಸುವೆ ಶತ್ರುಗಳ. ಯಾದವರ ಘನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವೆ ಶತ್ರುಗಳ. ಭಾಮಾರಮಣನು ನಮ್ಮ ಸವಾದ್ರ ವಾಮಗೈವೆನು ಭೀಮನ. ಭೀಮಾ ಭಾಮಾರಮಣನು ನಮ್ಮ ಸವಾದರ ವಾಮಗೈವೆನು ಭೀಮನ. ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರ ಕಣ್ಣ ತೊಟ್ಟಿ ಅನುಪಣವ. ಮಧ್ಯಮ ಪಾಂಡವ ಪಾರ್ಥನ ಒತ್ತಿಸಲು ಮಿತ್ರ ಕರ್ಣ ತೊಟ್ಟಿ ಹನುಪಣವ. ಕುರು ಸಿಂಹಾಸನದೊಳು ಕುಳಿತು ನಿರುತವು ಹರ್ಷದಿ ನರೆಯ ನಾಳ್ವೆ. ಕುರು ಸಿಂಹಾಸನದೊಳು ಕುಳಿತು ನಿರುತವು ಹರ್ಷದಿ ದರೆಯ ನಾಳ್ವೆ. ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಗುರು ಪಾಂಡವರೊಳು ಸಿದ್ಧತೆಗೊಂಡಿಗ ಯುದ್ಧದ ಸುದ್ದಿಯ ಶೀಘ್ರದೊಳರಗೆ. ಗುರು ಪಾಂಡವರೊಳು ಸಿದ್ಧತೆಗೊಂಡಿಗ ಯುದ್ಧದ ಸುದ್ದಿಯ ಶೀಘ್ರದೊಳರಗೆ. ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು. ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಬರದಿ ನಾಂ ತೆರಳುವೆ ಬರದಿ ನಾಂ ತೆರಳುವೆ. ಪರಮ ಕೃಪಾಮಯ ಶ್ರೀ ವಾಸುದೇವ. ಪರಮ ಕೃಪಾಮಯ ಸುರನರ ವಂದಿತ ಸುಂದರ ರೂಪ. ಸುರನರ ವಂದಿತ ಸುಂದರ ರೂಪ ಶ್ರೀ ವಾಸುದೇವ. ನಿನ್ನ ಮಹಿಮೆಯ ಅರಿತವರ್ಯಾರೋ, ನಿನ್ನ ತಂತ್ರವ ತಿಳಿದವರ್ಯಾರೋ. ನಿನ್ನ ಮಹಿಮೆಯ ಅರಿತವರ್ಯಾರೋ, ನಿನ್ನ ತಂತ್ರವ ತಿಳಿದವರ್ಯಾರೋ. ನಿನ್ನ ಗುಣಗಳನ್ನು ಕೃಷ್ಣ ಕೃಷ್ಣ ನಿನ್ನ ಗುಣಗಳನ್ನು ವರ್ಣಿಪರ್ಯಾರೋ. ನಿನ್ನ ಗುಣಗಳನ್ನು ವರ್ಣಿಪರ್ಯಾರೋ. ನಿನ್ನನ್ನು ಓಲುವ ಧನ್ಯರಿನ್ಯಾರೋ. ನಿನ್ನನ್ನು ಓಲುವ ಧನ್ಯರಿನ್ಯಾರೋ. ಶ್ರೀ ವಾಸುದೇವ ಪರಮ ಕೃಪಾಮಯ ಸುರನರ ವಂದಿತ ಸುಂದರ ರೂಪ. ಸುರನರ ವಂದಿತ ಸುಂದರ ರೂಪ ಶ್ರೀ ವಾಸುದೇವ. ಶ್ರೀಕೃಷ್ಣ ಪರಮಾತ್ಮರು ಯಾವುದೋ ಮಹಾ ಕಾರ್ಯ ಸಾಧನೆಗಾಗಿ ನಿದ್ರಿಸುವಂತಿದೆ. ನಾನು ಈ ಪೀಠದಲ್ಲಿ ವಿಶ್ರಾಂತಿ ಪಡೆಯುವೆನು.
ಸೊಬಗು ಸೊಬಗು. ಏನಿ ಭವನದ ವೈಭವ, ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ. ನೋಡಲಾನಂದವಾಗಿದೆ, ನೋಡಲಾನಂದವಾಗಿದೆ ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ. ಬಲ ಬಲ ಮಾಧವ. ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರದಿ ನಗುತ್ತಿದೆ. ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರದಿ ನಗುತ್ತಿದೆ. ಮುತ್ತು ಮಾಣಿಕ್ಯ ರತ್ನಗಳಿಗೆ ತಳತಳಿಸುತ್ತಿದೆ. ಮುತ್ತು ಮಾಣಿಕ್ಯ ರತ್ನಗಳಿಗೆ ತಳತಳಿಸುತ್ತಿದೆ. ದೇವಲೋಕಾದಿ ಲೋಕವೇ ಮೆರುಗಿದರೆ ಗಿಳಿದಂತಿದೆ. ಬಲ ಬಲ ಮಾಧವ. ದೇವಲೋಕಾದಿ ಲೋಕವೇ ಮೆರುಗಿದರೆ ಗಿಳಿದಂತಿದೆ. ಎನಿತು ಈ ಕೃಷ್ಣನ ದರ್ಪದ ಸಿರಿತನ, ಎನಿತು ಈ ಕೃಷ್ಣನ ದರ್ಪದ ಸಿರಿತನ. ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ, ನೋಡಲಾನಂದವಾಗಿದೆ. ಬಲ ಬಲ ಮಾಧವ. ನೋಡಲಾನಂದವಾಗಿದೆ ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ. ವೈಭವ ವೈಭವ, ಚಿತ್ರಕಲೆಗಳ ವೈಭವ. ಏನಿ ಭವ್ಯ ಭವನದ ಶೃಂಗಾರ ವೈಭವ. ವಿವಿಧ ಮಣಿಮುಕುಟ ವಜ್ರ ವೈಡೂರ್ಯಗಳಿಂದ ಅಲಂಕೃತವಾಗಿ ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿರುವುದಲ್ಲ ಮಾಧವನ ಹರಮನೆ. ಹಬ್ಬ ಎತ್ತ ನೋಡಿದ ರಕ್ತ, ಎತ್ತ ನೋಡಿದ ರಕ್ತ ಚಿತ್ರ ವಿಚಿತ್ರವಾಗಿ ಕೆತ್ತ ನಿಲ್ಪಟ್ಟ ಸಾಲು ಕಂಬಗಳ ಸೊಬಗು. ನಕ್ಷತ್ರ ಪುಂಜಗಳಂತೆ ಒಳೆಯುವ ಸುಂದರ ವಿನ್ಯಾಸ, ಶಿಲ್ಪಕಲಾ ಚಾತುರ್ಯ, ಚಮತ್ಕಾರ. ದೃಷ್ಟಿ ಬೀರಿದೊಡಿ ಮನಸೂಯಗೊಳಿಸುವಂತಹ ಮಂದಾಸ. ಆಹಾ, ಶಿಲಾ ಬಾಲಕಿಯರು ಅದ್ಯಾವ ಕಲಾಶಿಲ್ಪಿಯ ಕೈ ಚಾತುರ್ಯವಿದೆ. ಬಳ್ಳಿಯಂತೆ ಬಳಕುವ ನಡುವು, ಸಂಪಿಗೆಯಂತೆ ಎಸಳಿನಂತಹ ನಾಶಿಕ, ಮಧುಚಂದ್ರನನ್ನೇ ಮೋಹಿಸಿದಂತ ಮಂದಾಸ. ಹಬ್ಬ
ರಂಭಾ, ಊರ್ವಶಿ, ಮೇನಕೆ, ತಿಲೋತ್ತ ಮೇಲೆ ಧರೆಗಿಳಿದು ಎರಕ ಒಯ್ದಂತೆ ಕಾಣುತ್ತಿರುವುದಲ್ಲ. ಈ ಶಿಲಾ ಬಾಲಕಿಯರ ಭಾವ ಭಂಗಿಗಳನ್ನು ನೋಡಿ ಭಾವಪರವಶನಾದೆ. ಈ ಶಿಲಾ ಬಾಲಕಿಯರನ್ನು ನೋಡುತ್ತಿದ್ದರೆ ನಾನೇ ಒಂದು ಬಾರಿ ಬಿಗಿದಪ್ಪಲೇ स्वागत स्वागत कुरु नंदना, स्वागत स्वागत कुरु नंदना, स्वागत वैगे दुर्योधना, स्वागत वैगे दुर्योधना, स्वागत स्वागत कुरु नंदना. कुरुवंश कुल तिलक कौरवेश्वर, कुरुवंश कुल तिलक कौरवेश्वर, नवरत्न खचित सिंहासनाधीश्वर, कुरुवंश कुल तिलक कौरवेश्वर, नवरत्न खचित सिंहासनाधीश्वर, अखिल साम्राज्य चक्रेश्वर, कौरव अखिल साम्राज्य चक्रेश्वर, अखिल साम्राज्य चक्रेश्वर, रणरंगद धीर प्रचंड कौरव, रणरंग कुरुधीर प्रचंड कौरव, स्वागत स्वागत कुरु नंदना, स्वागत वैया दुर्योधना, स्वागत वैया दुर्योधना, स्वागत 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 सुस्वागत स्वागत कुरु नंदना.
ಇದೇನಿದು? ಎಲ್ಲವೂ ಕನಸಿನಂತೆ ಕಂಗೊಳಿಸುತ್ತಿರುವುದಲ್ಲ. ಇದೇನು ಮಾಧವನ ಅರಮನೆಯು ಅಥವಾ ದೇವಶಿಲ್ಪಿಮಯ ಬ್ರಹ್ಮನಿಂದ ನಿರ್ಮಿತವಾದ ಮಾಯಾಭವನವು? ಕೃಷ್ಣ, ಈ ನಿನ್ನ ಮಾಯಾ ನಾಟಕವನ್ನು ನೋಡಿ ಬೆರಗಾಗುವನಲ್ಲ ಈ ಛಲದಂಕ ಮಲ್ಲ. ಸಾಸಾಗದ ಪೃಥ್ವಿಯನ್ನೇ ಶಾಸನ ಮಾಡುವ ವಸುಂಧರೆಯ ಕುವರ, ಗಾಂಧಾರ ದೇವಿಯ ಗರ್ಭ ಸಂಜಾತ, ಶತ್ರು ವಂಶ ದುರೀಣ, ಹಸ್ತಿನಾವತಿಯ ಮಣಿಮುಕುಟ ರಕ್ತ ಸಿಂಹಾಸನದೀಶ್ವರ. ಈ ಕೌರವೇಶ್ವರನ ಭವನಕ್ಕಿಂತ ಸಾಮಾನ್ಯ ಗೋಪಾಲಕನ ಭವನ ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ. ಆಹಾ, ಸಾತ್ಯಕಿ, ಎಲ್ಲಿ ನಿನ್ನ ಕೃಷ್ಣನು? ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿದ್ದಾರೆ. ಇನ್ನೇನೋ ಸ್ವಲ್ಪ ಹೊತ್ತಿನಲ್ಲಿ ಎಚ್ಚರವಾಗುವರು. ಏನು ಏನು? ನೀವು ಈ ಪೀಠವನ್ನು ಅಲಂಕರಿಸಿ. ಕೃಷ್ಣನು ನಿದ್ರಿಸುತ್ತಿರುವನೇ. ನಾನು ಹಸ್ತಿನಾವತಿಯಿಂದ ದ್ವಾರಕೆಗೆ ಬಂದರೂ ಸಹ ಕೃಷ್ಣನ ನಿದ್ರೆಯೇ ಮುಗಿದಿಲ್ಲ. ಎಂತಹ ನಿಶ್ಚಿಂತ ಪುರುಷನಯ್ಯ ಇವ. ರಾಜ್ಯ ಕೋಶಾದ್ರಿಗಳನ್ನೆಲ್ಲ ಅಣ್ಣನಾದ ಬಲಭದ್ರ ದೇವನಿಗೆ ಒಪ್ಪಿಸಿ ತಾನೋರ್ವನೇ ಸುಖ ತಲ್ಪದಲ್ಲಿ ತಲ್ಲೀನನಾಗಿರೋನಲ್ಲ. ಇರಲಿ, ನಾನೇ ಒಂದು ಬಾರಿ ಎಚ್ಚರಗೊಳಿಸುತ್ತೇನೆ. ಕೃಷ್ಣ, ಮುಕುಂದ, ಮಾಧವ, ವಸಂತ ಕುಸುಮಾಗ್ರಳಿತ ಸುಗಂಧ ಸುವಾಸನೆಯ ಸುಪರಿಮಳ ಕಂಪಿನಿಂದ ಕಂಗೊಳಿಸುತ್ತಿರುವ ಈ ಚತುರ್ದಶಕ ಭುವನ ಬ್ರಹ್ಮಾಂಡದೊಳ ಚಲ ಕೀರ್ತಿಯನ್ನು ಗಳಿಸಿದ ದ್ವಾರಕಾ ನಗರದ ಅರಸ ನಂದಗೋಪಾಲನು ಹಗಲು ವೇಳೆಯಲ್ಲಿ ನಿದ್ರಾ ತಲ್ಲೀನನಾಗಿರುನೆಂದರೆ ಇದಕ್ಕೊಂದು ಬಲವಾದ ಕಾರಣವೇರಬೇಕಲ್ಲವೇ ಸಾತ್ಯಕಿ? ಅದೇನು ಸಾತ್ಯಕಿ, ಒಂದು ಮಾತಿದೆ. ಅದೇನು ಕುರುರಾಜ? ಪಾಂಡವರ ನಮ್ಮ ಭೀಕರವಾದ ಯುದ್ಧವು ಸಂಗತಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು, ತಿಳಿಯಿತು? ಅದನ್ನು ಹೇಳಲು ನನ್ನಿಂದ ಸಾಧ್ಯವಿಲ್ಲ. ನಾವು ಶ್ರೀಕೃಷ್ಣ ಪರಮಾತ್ಮರ ಅಧೀನರು. ಅವರೆಲ್ಲಿರುವರೋ ಅಲ್ಲೇ ಸಹ ನಾವು ಇರುವೆವು. ಪ್ರಶ್ನೆಗೆ ಸರಿಯಾದ ಉತ್ತರವನ್ನೇ ಕೊಟ್ಟಿರುವೆ. ಕೃಷ್ಣನು ನನ್ನ ಪಕ್ಷವನ್ನು ವಹಿಸಿದ್ದೇ ಆದರೆ ಯಾದವರ ಸಮಸ್ತ ಸೈನ್ಯವು ನನಗೆ ದೊರಕಿದಂತೆಯೇ ಸರಿ. ಇರಲಿ, ಕೃಷ್ಣನು ಎಚ್ಚರಗೊಳ್ಳುವ ತನಕ ಈ ಪೀಠದಲ್ಲಿ ಕುಳಿತು ಬಂದ ಕಾರ್ಯವನ್ನು ಸಾಧಿಸಿಕೊಂಡೇ ಹೊರಡುತ್ತೇನೆ. ಕ್ಷತ್ರಿಯ ಕುಲಧಾಮನು, ಆಪ್ತ ಜನ ಪರಿಪಾಲಕನು, ಭರತ ಕಂಡ ಭೂಪಾಲಕನಾದ ನಾನು ಸಾಮಾನ್ಯ ಗೋಪಾಲಕನ ಪರಕಮಲದಲ್ಲಿ ಅಸಂಭವ, ಅಸಾಧ್ಯ, ಅಪಮಾನ ಈ ಕುರುಚಕ್ರೇಶ್ವರನಿಗೆ ಯೋಗ್ಯವಾದ ಸ್ಥಾನ ಶಿರೋಭಾಗ. ಮಾಧವ
ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಸಲಗುವ ದಾನವ ವೈರಿ ದೀನರ ಸಲಗುವ ದಾನವ ವೈರಿ ಜ್ಞಾನವ ಮಾಡ್ಬೆ ಕೃಪೆ ತೋರು ಹರಿಯೇ ಜ್ಞಾನವ ಮಾಡ್ಬೆ ಕೃಪೆ ತೋರು ಹರಿಯೇ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಕೇಶವ ನಿನ್ನೆಯ ನಾಮಾಮೃತವನು ಕೇಶವ ನಿನ್ನೆಯ ನಾಮಾಮೃತವನು ನೆನೆಯುತ್ತ ನಲಿದಿದೆ ಈ ನನ್ನ ಜೀವ ನೆನೆಯುತ್ತ ನಲಿದಿದೆ ಈ ನನ್ನ ಜೀವ ಎಂದಿಗೆ ಕರುಣಿಸಿ ಕಾಯುವೆ ತಂದೆ ಕೃಷ್ಣ ಕೃಷ್ಣ ಎಂದಿಗೆ ಕರುಣಿಸಿ ಕಾಯುವೆ ತಂದೆ ನಿನ್ನ ಎಂದಿಗೆ ಕರುಣಿಸಿ ಕಾಯುವೆ ತಂದೆ ನಿನ್ನ ನೋಡಲೆಂದೆ ನಾವೋಡಿ ಬಂದೆ ನಿನ್ನ ನೋಡಲೆಂದೆ ನಾವೋಡಿ ಬಂದೆ ಏ ಮಾಧವ ಮಧುಸೂದನ ಏ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಸಾತಕಿ ಎಲ್ಲಿ ನನ್ನ ಪ್ರಾಣಸಕನು ಇನ್ನೆಲ್ಲಿ ನಿನ್ನ ಪ್ರಾಣಸಕ ನಿನ್ನ ವಿಳಂಬನೆಯಿಂದ ಎಲ್ಲವೂ ಹಾಳಾಗಿ ಹೋಯಿತು ಏಕೆ ಏನಾಯಿತು ಸಾತಕಿ ಅದನ್ನು ಹೇಳಲು ನನ್ನಿಂದ ಬಾಯಿ ಬರದು ಅದನ್ನು ನೀನೇ ನೋಡುವಂತನಾಗು ಓಹೋ ದುರ್ಯೋಧನನು ನನಗಿಂತ ಮೊದಲೇ ದ್ವಾರಕೆಯಲ್ಲಿ ಅರ್ಜುನ ನಿನ್ನ ಆಲಸ್ಯ ಪ್ರವೃತ್ತಿಯಿಂದ ದುರ್ಯೋಧನನು ಶ್ರೀಕೃಷ್ಣನನ್ನು ಪಡೆಯುವನು ಎಂತಹ ವಿಳಂಬನೆ ಪಾರ್ಥ ಇದು ವಿಳಂಬನೆ ಎಲ್ಲ ಸಾತಕಿ ಪಾಂಡವರ ದುರ್ದೈವ ಅದಕ್ಕಾಗಿ ನಾವು ಮರುಗುವುದಾದರೂ ಏತಕ್ಕೆ ಕೌರವರು ನಮ್ಮ ಆತ್ಮೀಯರಲ್ಲವೇ ವಾಸುದೇವನ ಕೃಪಾ ದೃಷ್ಟಿಯು ಅವರ ಮೇಲೆ ಬಿದ್ದರೂ ನಮಗೆ ಸಂತೋಷದ ವಿಷಯವೇ ನಾನು ಮತ್ತು ನನ್ನ 4 ಸಹೋದರರು
ಪಾಂಚಾಲಿ ಸಮೇತ ಚಿರದಿನದ ಸಲುವಾಗಿ ಮತ್ತೆ ವನವಾಸಕ್ಕೆ ತೆರಳುವೆವು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದೋರಕೆಗೆ ಹೊರಟ ವಿಷಯ ತಿಳಿದ ಬಳಿಕವಷ್ಟೇ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಿನಗಿಂತ ಮೊದಲು ಇಲ್ಲಿಗೆ ಬಂದೆನು. ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು, ಕೊನೆಯಲ್ಲಿ ಹೋದರೇನು? ಅವರವರ ಭಾವಾನುರೂಪವಾದ ಫಲವು ದೊರೆಯುವುದಲ್ಲವೇ ಸುಯೋಧನ? ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ? ಇಂತಹ ಸಮಯದಲ್ಲಿ ನಾಲ್ಕಾರು ಕಡೆ ತಿರುಗುದಲ್ಲವೇ ಹಲವಾರು ಮಂದಿ ರಾಜರ ಸಹಾಯ ಸಹಕಾರ ನಮಗೆ ದೊರಕುವುದು. ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾಮೂರ್ತಿಯ ಪದತಳದಲ್ಲಿ ಕುಳಿತು 4 ಹಿತ ನುಡಿಗಳನ್ನು ಕೇಳಬೇಕೆಂಬ ಇಚ್ಛೆಯಿಂದ ಬಂದಿರುವೆನು. ಸರಿ ಸರಿ, ನೀನು ಯಾವ ಇಚ್ಛೆಯಿಂದಾದರೂ ಬಾ. ಆದರೆ ಪಾರ್ಥ, ಈ ಸಾರಿ ನಿನ್ನ ಕೃಷ್ಣನು ನನ್ನ ಕೈಗೆ ಸೆಕ್ಕೆ ಬಿದ್ದನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷದ ವಿಷಯವೇ. ಕುರು ಪಾಂಡವ ದಮನಿಗಳಲ್ಲಿ ಒಂದೇ ವಂಶದ ರಕ್ತವು ಹರಿಯುತ್ತಿರುವುದನ್ನು ನಾನು ಮರೆತಿಲ್ಲ ಸುಯೋಧನ. ಹೇ ಜನಾರ್ದನ, ಜಾಗರೂಕನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. 7 ಚಕ್ರಪಾಣಿ 7, 3 ಲೋಕದ ಮಂಗಳವು ನಿನ್ನಲ್ಲೇ ಸೇರಿರುವವು. ಶ್ರೀದೇವಕಿ ಸುತಂ ಮಹಿಮಾ ಗುಣಂ ಘನ ಮಹಿಮಾ ಕೃಷ್ಣ ಕೃಷ್ಣ ಶ್ರೀಹರಿ ನಾರಾಯಣ ಕ್ಷೀರಸಾಗರ ಶಯನೋ ರಾಮ ಕಾಂತ ವಾಸುದೇವಂ ಭಕ್ತಜನ ಪರಿಪಾಲನೋ ಜಾಗರಿತಂ ನಮೋ ಕೇಶವ ಅಂಧಕಾರ ಅರಿಸಿ ನಿನ್ನ ಸುಂದರ ವದನವ ತೋರ ಅರಿ ಅಂಧಕಾರ ಅರಿಸಿ ನಿನ್ನ ಸುಂದರ ವದನವ ತೋರ ಅರಿ ಅಂಧಕಾರ ಅರಿಸಿ ಸಿಂಧು ಸಾಯನ ನಿನ್ನ
ಅಂಧಕಾರ ಅರಿಸಿ ಹೊರೆ ಸೌರಿ ಹರಿ ಸರ್ವದಾ ದಯೆ ತೋರಿ ಭಕ್ತರ ಮೊರೆ ಹಾಲಿಸೆ ಹೊರೆ ಸೌರಿ ಹರಿ ಸರ್ವದಾ ದಯೆ ತೋರಿ ಭಕ್ತರ ಮೊರೆ ಹಾಲಿಸೆ ಮೌನವ ತೊರೆದು ಮಾನವ ಜೀವನ ಮೌನವ ತೊರೆದು ಮಾನವ ಜೀವನ ಇದ ಬಯಸಿ ಮೊರೆಯೋ ಅರಿ ಇದ ಬಯಸಿ ಮೊರೆಯೋ ಅರಿ ಅಂಧಕಾರ ಅರಿಸಿ ನಿನ್ನ ಸುಂದರ ವದನವ ತೋರೋ ಅರಿ ಅಂಧಕಾರ ಅರಿಸಿ ಅಂಧಕಾರ ಅರಿಸಿ ಅಂಧಕಾರ ಅರಿಸಿ ಯಾರು? ಧನಂಜಯ ಬಂದು ಎಷ್ಟು ಹೊತ್ತಾಯಿತು? ಸೌಖ್ಯವೇ? ಸಮಾಚಾರವೇನು? ಚೇಚೆ, ಆ ಚರಣದಡಿಯಲ್ಲೇಕೆ ಕುಳಿತುಕೊಂಡಿರುವೆ? ಆ ಸ್ಪರ್ಶದಲ್ಲಿ ಪೀಠ ಇರಲಿಲ್ಲವೇ? ವಾಸುದೇವ ಯಾರು? ಭಾವ ಕುರುರಾಜ ಕುರುಚಕ್ರೇಶ್ವರ. ಓ ಭಾವ, ಸೌಖ್ಯವೇ? ಸಮಾಚಾರವೇನು? ಬಂದವರು ನೀವಾದರೂ ನನ್ನನ್ನು ಎಚ್ಚರಗೊಳಿಸಬಹುದಾಗಿತ್ತಲ್ಲ. ಚಕ್ರವರ್ತಿಯಾದ ನೀವು ಸಹ ನನ್ನ ಸಮಯವನ್ನು ನಿಲ್ಲಿಸಂತೆ ಆಯಿತಲ್ಲ. ಬಾವಾ ವಾಮಾರಮಣ, ನಿದ್ರೆ ಮಾಡುವವರನ್ನು ಎಚ್ಚರಗೊಳಿಸಬಹುದು, ಆದರೆ ನಿನ್ನಂತ ನಿದ್ರೆ ವೇಷಧಾರಿಯನ್ನು ಎಚ್ಚರಗೊಳಿಸಲು ಸಾಧ್ಯವೇ? ನಾನು ಬಂದು ಬಹಳ ಸಮಯವಾದರೂ ಗಮನಿಸದ ನೀನು ನಿನ್ನ ಪ್ರಾಣ ಮಿತ್ರ ಪಾರ್ಥನನ್ನು ಕಂಡೊಡನೆ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟೆಯಲ್ಲ. ಬಹಳ ಚೆನ್ನಾಗಿದೆ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಭಾವ, ನೀವಿಬ್ಬರು ಬಂದದ್ದನ್ನು ನಾನು ನೋಡಲೇ ಇಲ್ಲ. ನೀವಿಬ್ಬರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣವೇನು? ಕೃಷ್ಣ, ಪಾಂಡವರ ಸಂಗ್ರಾಮವ ನಿಶ್ಚಯಿಸಿ ಕೃಷ್ಣ, ಕುರು ಪಾಂಡವರ ಸಂಗ್ರಾಮವ ನಿಶ್ಚಯಿಸಿ ಬಂದಿರುವೆನ ನಿನ್ನ ಬಳಿಗೆ. ಸಮರ ಸಹಾಯವನ್ನಪೇಕ್ಷಿಸಿ ಮಾಧವ ಕೃಷ್ಣ. ಕೃಷ್ಣ ಭೋರ್ಗರ ಖಾಡ್ಗಿಚ್ಛೆನಂತೆ ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ಪ್ರಾರ್ಥಿಸಲು ಇಲ್ಲಿಗೆ ಬಂದಿರುವೆನು. ಅರ್ಜುನ, ಕೇಳಿದೆಯಾ ನಿಮ್ಮಣ್ಣನಾಡಿದ ಮಾತುಗಳನ್ನು? ನೀನು ಕೂಡ ಯಾದವನ ಸಹಾಯವನ್ನು ಬಯಸಿ ಬಂದಂತೆ ತೋರುತ್ತಿರುವುದಲ್ಲ? ಹೌದು ಪರಮಾತ್ಮ. ಬಾವ, ನನ್ನ ಮಾತುಗಳನ್ನು ಕೇಳು. ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಕೃಷ್ಣ, ಬಲ್ಲೆಯ ಇಹಲೋಕ
ರಾಜರಾಳಿದ ಮರ್ಮವ ಘಾತಿಸಿ ಮರಳಿ ಭೂಮಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆ ಹೇಗೋ ನಿರಾಸೆ ಭಾವ ಕೃಷ್ಣ, ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ ಲಾಭ ಯಾರಿಗೋ ಅನುಜರ ದುರಿತ ಬೇಡ ಈ ಆಟ ಸಮರಸ ಅನುಜಿತ ಭರತ ಗಂಡ ಪ್ರಳಯದಿಂದ ಲಾಭ ಯಾರಿಗೋ ಲಾಭ ಯಾರಿಗೋ ಭಾವ ಕೃಷ್ಣ, ಅನುಜರಲ್ಲ ಕ್ರೋಧ ಎನ್ನಿಸಿ ಭರತ ಭೂಮಿ ಹಾಳ ಬಯಸಿ ಅನುಜರಲ್ಲ ಕ್ರೋಧ ಎನ್ನಿಸಿ ಭರತ ಭೂಮಿ ಹಾಳ ಬಯಸಿ ಬಂದು ಬಳಗರ ರಕ್ತದಿಂದ ಮರಣವೋ ಮಾಡಬೇಡ ಭ್ರಾಂತನಾಗಿ ದುಡುಕಬೇಡ ಮರಣವೋ ಮಾಡಬೇಡ ಭ್ರಾಂತನಾಗಿ ದುಡುಕಬೇಡ ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ ಲಾಭ ಯಾರಿಗೋ ದಾಯಾದಿಗಳಾದ ನೀವು ಕೇವಲ ನೆಲದಾಸೆಗಾಗಿ ಒಡದಾಡಿ ಮಡಿದಾಡುವುದು ಬೇಡ. ನನ್ನ ಮಾತುಗಳನ್ನು ಕೇಳು ಭಾವ. ಕೃಷ್ಣ, ರಾಜನೀತಿ ಧರ್ಮಶಾಸ್ತ್ರದ ವಿಚಾರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ಪರಿಜ್ಞಾನ ಚಕ್ರವರ್ತಿಗಳಾದ ನಮಗೂ ಉಂಟು. ಸುಮ್ಮನೆ ನಿನ್ನುಪದೇಶವನ್ನು ನಿಲ್ಲಿಸಿ ನಮ್ಮಿಬ್ಬರ ಬೇಡಿಕೆಯನ್ನು ಈಡೇರಿಸು. ಅರ್ಜುನ, ಕೇಳಿದೆಯಾ ನಿಮ್ಮ ಅಣ್ಣನಾಡಿದ ಮಾತುಗಳನ್ನು? ಅದೊಂದು ವಿಚಾರವು ನನಗೆ ತಿಳಿಯದು ಪರಮಾತ್ಮ. ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ತಮ್ಮ ಕೃಪಾ ದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿರುವುದು. ಆದ್ದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು ದೇವ. ಸಾಧ್ಯ ಇಲ್ಲ ಮುಕುಂದ, ನೀನು ನಮ್ಮಿರುವರಿಗೂ ಸಮಾನ ಬಂಧು. ಮೇಲಾಗಿ ವೀರನು, ನ್ಯಾಯಶೀಲನು. ಯಾರು ನಿನ್ನ ಬಳಿಗೆ ಮೊದಲು ಬಂದರೋ ಅವರ ಪಕ್ಷವನ್ನು ವಹಿಸಿದು ನಿನ್ನ ವಿರೋಚಿತವಾದ ಧರ್ಮ. ಭಾವ, ಮೊದಲು ಇಲ್ಲಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದ್ದೇ ಆದರೆ ನೀನು ಧರ್ಮವನ್ನು ಪಾಲಿಸಿದಂತಾಗುವುದಲ್ಲವೇ? ದುರ್ಯೋಧನ, ನೀನು ಮೊದಲು ಎಂಬ ಬಂದ ವಿಚಾರದಲ್ಲಿ ನನಗೂ ಸ್ವಲ್ಪವೂ ಸಂದೇಹವಿಲ್ಲ. ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ಪಾರ್ಥನು ನಿನಗಿಂತಲೂ ಚಿಕ್ಕವನು. ಅವನಿಗೆ ಬೇಕಾದ ಕೇಳುವ ಅಧಿಕಾರವೂ ಆತನಿಗಿರುವುದು. ಆದ್ದರಿಂದ ನಿಮ್ಮಿಬ್ಬರಿಗೂ ಸಹಾಯ ಮಾಡುವನು, ಕೇಳು ಭಾವ. ಅಪ್ರತಿಮ ವೀರ ಭಟರಿಂದ ಕೂಡಿದ ಬಲರಾಮ ಸಹಿತ ಅಕ್ಷೋಹಿಣಿಸನ ಸೈನ್ಯದಳ ಒಂದು ಕಡೆ ಯುದ್ಧ ಮುಖನಾದ
ನಿರಸ್ತ್ರನಾದ ನಾನು ಒಂದು ಕಡೆ, ಇವರೆರಡರಲ್ಲಿ ಯಾವುದು ಬೇಕು ಧನಂಜಯ? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು ದೇವ. ಯೋಧ ವಿಮುಖನು ನಿರಸ್ತ್ರನು ಆದ ಈ ಕಪಟಿ ಕೃಷ್ಣನಿಂದ ನನಗಾಗಬೇಕಾದ ಪ್ರಯೋಜನವಾದರೂ ಹಾ ಬಾವಾ, ಕೇಳು ಎಂದೆಯ. ಕೇಳಲು ನಿನ್ನ ಬಳಿ ಉಳಿಯುವುದಾದರೂ ಏನು? ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೊ. ನನಗೆ ನನ್ನ ಗುರುದೇವ ಬಲರಾಮರ ಸಹಿತ ಯಾದವಾಕ್ಷೋಣಿ ಸೈನ್ಯದಳವೇ ಸಾಕು, ಅದನ್ನೇ ಕಳಿಸು. ಭಲೆ ಭಾವ ಭಲೆ, ನಿನ್ನ ಪರಕ್ಕೆ ತಕ್ಕದನ್ನೇ ಕೇಳಿಕೊಂಡಿರುವೆ. ನಡೆ ಭಾವ. ಕೃಷ್ಣ, ನಾನಿನ್ನು ಹೋಗಿ ಬರಲಿ. ನಡೆ ಬಾ. ಅರ್ಜುನ ಅರ್ಜುನ, ಭಲೆ ಭಲೆ ಕಪಟ ನಾಟಕ ಸೂತ್ರಧಾರಿ, ಭಲೆ ಈ ನಿನ್ನ ಕಣ್ ಸನ್ನೆಯಿಂದ ಭಕ್ತರನ್ನೆಚ್ಚರಿಸುವ ಮಾಯಾ ಜಾಲವನ್ನು ನಾನರಿದವನೆಂದು ಭಾವಿಸಿದೆಯಾ? ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ? ಕೃಷ್ಣ, ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಸಮರ ಶತ್ರುದಾಹ ಪ್ರಚಂಡ ರಕ್ತ ಕೋಡಿಯ ಹರಿಸಿ ಮೃತ್ಯು ತಾಂಡವ ಪ್ರಳಯ ನೃತ್ಯ ಸಿಂಹನಾದ ಧರಣಿ ಸಾಸ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ ರಣದೊಳ್ ಆಯುಧಗಳಂ ಧರಿಸದಿರೇ ಶ್ರೇಷ್ಠ ರಣದೊಳ್ ಆಯುಧಗಳಂ ಧರಿಸದಿರೇ. ಬಾವಾ ಪಾಪ ಈ ಪಾಂಡವರನ್ನು ಅದೇನಿತು ಪಾಲಿಪೆಯೋ ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ ಕೃಷ್ಣ. ಕೃಷ್ಣ, ನೀನು ಬಲು ಕಪಟಿ, ಬಹು ಪಕ್ಷಪಾತಿ. ಅದರಲ್ಲಿಯೂ ಪಾಂಡವರೆಂದರೆ ನಿನಗೆ ಬಲು ಮಮತೆ. ಅದರಲ್ಲಿ ಪಾರ್ಥನಾದರೋ ನಿನ್ನ ಪ್ರಾಣ ಸಖ. ಈಗಿರುವಲ್ಲಿ ನೀನು ನನ್ನೊಡನೆ ಬೆರೆಯಲು ಸಾಧ್ಯವೇ? ಆದರೂ ಬಾಧಕವಿಲ್ಲ ಕೃಷ್ಣ. ಎಂದಿಗೆ ನಾವೇ ಬೇರೆ, ನೀವೇ ಬೇರೆ. ಒಂದು ವಿಚಾರ ಸದಾ ನಿನ್ನ ಜ್ಞಾಪಕದಲ್ಲಿರಲಿ. ರಣರಂಗದಲ್ಲಿ ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದೆಂದು ವಚನ ಕೊಟ್ಟಿರುವೆ. ವಚನ ಭ್ರಷ್ಟನಾದಿಯೇ ಜೋಕೆ. ಮುಂದೆ ಸಮರಾಂಗಣದಲ್ಲಿ ಸಂಧಿಸೋಣ. ಆಗ ತೋರುವೆ ಈ ನಿನ್ನ ಭಕ್ತರ ಯಾದವ ರಕ್ಷೋಹಿಣಿ ಸೈನ್ಯದ ಬಲಾಬಲವನ್ನು.
ಅದು ಮುಂದೆ ಗೊತ್ತಾಗೋದು. ನಡೆ ಬಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಮುಂದೆ ಗೊತ್ತಾಗುವುದೇನಿದೆ ಕೃಷ್ಣ? ನನ್ನ ಗುರುವಾದ ಬಲರಾಮನು ಬಲಾಯುಧವನ್ನು ಹಿಡಿದು ರಣರಂಗದಲ್ಲಿ ನಿಂತರೆ ಈ ನಿನ್ನ ಪಾಂಡವರು ಉಳಿಯುವರು. ತೋಚೋ ಮನೋಭಾವನೆಯನ್ನು ಬಿಡು. ಅಚ್ಚರಿಂದ ಉಚ್ಚರಿಸುತ್ತಿದ್ದೇನೆ, ಎಚ್ಚರ. ಬರುತ್ತೇನೆ, ಜಯವು ಖಂಡಿತ ನನ್ನದೇ. ಬರುತ್ತೇನೆ. ಈಗಲೀಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ವಿಜಯಲಕ್ಷ್ಮಿಯು ನನ್ನ ಕೈ ಸೇರಿದಂತೆ ಸರಿ. ಆರ್ಯವರ್ಧನು, ಯೋಗಿ ಶ್ರೇಷ್ಠನು, ನನ್ನ ಪ್ರಾಣ ಸಮಾನನು ಬಂಧು ಆದ ಭಾರ್ಗವ ವಾಸುದೇವನು ನನ್ನ ರಥದ ಸಾರಥಿಯಾಗಲು ಸಮ್ಮತಿಸಿದನು. ನನ್ನ ದ್ವಾರಕಿ ಯಾತ್ರೆಯು ಸಫಲವಾಯಿತು. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಹರಡಿದ ಕಾಂತಿಯು ಕರುಣೆಯುದರೆಗೆ, ಹರಳಿದ ಕಾಂತಿಯು ಕರುಣದಿದರೆಗೆ, ಸಾರ್ಥಕವಾಯಿತು ಎನ್ನ ಮನೋರಥ. ಸಾರ್ಥಕವಾಯಿತು ಎನ್ನ ಮನೋರಥ. ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ. ಪಾಂಡವ ವಿಜಯ ನಂದ ವಿನೋದ, ಪಾಂಡವ ವಿಜಯ ನಂದ ವಿನೋದ, ಇಂದಮ್ಮ ಪಾಲಿಪ ದೇವನೆನಿಸಿದ. ಇಂದಮ್ಮ ಪಾಲಿಪ ದೇವನೆನಿಸಿದ. ಧನ್ಯತೆಯಾದೆವು ಪುಣ್ಯೋದಯದೇ, ಕೃಷ್ಣ ಕೃಷ್ಣ. ಧನ್ಯತೆಯಾದೆವು ಪುಣ್ಯೋದಯದೇ, ಧನ್ಯತೆಯಾದೆವು ಪುಣ್ಯೋದಯದೇ. ರಾಧಾರಮಣ ಕೈವಸವಾದ, ರಾಧಾರಮಣ ಕೈವಸವಾದ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ ಯದುಪತಿ. ಅರ್ಜುನ, ಎಂತಹ ಕಾರ್ಯವನ್ನು ಮಾಡಿಬಿಟ್ಟೆ ಇಲ್ಲ. ಸ್ವಾಹದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೇ ಇಲ್ಲ. ವಾಸುದೇವ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾಗಿದ್ದು ನೀನು. ನಿನ್ನನ್ನು ಹೊಂದಿದನು ಕೃಷ್ಣ. ಮುಂದಿನ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿ ಆಗು. ನಿರ್ಗತಿಕರ ಗತಿಯು ಪಥಭ್ರಷ್ಟರಿಗೆ ಮಾರ್ಗದರ್ಶಕನು ಆದ ನೀನು ನನ್ನ ರಥದ ಮಾರ್ಗವನ್ನು ನಿರ್ಮಿಸು. ನನಗೊಂದು ಗತಿಯನ್ನು ತೋರು ದೇವ. ನಿನ್ನ ವರದ ಹಸ್ತವು ನನ್ನ ರಥಾಶ್ವಗಳ ಕಡಿವಾಣಗಳ ಹಿಡಿಯಲಿ. ಆಗ ನಾನು ನೋಡುವೆನು, ಜಗತ್ತು ನೋಡುವುದು, ಶತ್ರುಗಳು ನೋಡುವರು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನೀತಿಯ ವಕ್ಷದಲ್ಲಿ
ಮಾನವ ಜೀವನ ವಿಶ್ರಾಂತಿಯನ್ನು, ಧರ್ಮದ ಚಿತಪಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು. ಅಂತೂ ಒಳ್ಳೆ ಮಾತಿನಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯಾಗಿ ಮಾಡಿಕೊಂಡೇ ಇಲ್ಲ. ಭಕ್ತರ ಇಚ್ಛೆಯಂತೆ ನಡೆಯುವುದೇ ನನ್ನ ಮುಖ್ಯ ಉದ್ದೇಶ. ಪರಮಾತ್ಮ, ನನ್ನ ನಿನ್ನಲ್ಲಿ ಈ ಇಂದ್ರಜೇಲವೇಕೆ ದೇವ? ಮಾಧವ ನಿನ್ನೆಯ ದಯದಿ ಮಾಧವ ನಿನ್ನೆಯ ದಯದಿ ದಯದಿ ಮಾಧವ ನಿನ್ನೆಯ ದಯದಿ ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಪರಮಾತ್ಮ, ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ, ಮುರಹರಿ ನಿನ್ನೆಯ ಒಲುಮೆಯ ಬಲದಿ. ಪರಮಾತ್ಮ, ಮುರಹರಿ ನಿನ್ನೆಯ ಒಲುಮೆಯ ಬಲದಿ, ಮಾಧವ ನಿನ್ನೆಯ ದಯದಿ ದಯದಿ ಮಾಧವ ನಿನ್ನೆಯ ದಯದಿ. ವಿಜಯ ಕಾತುರವೇತಕ್ಕೆ ವಿಜಯ, ವಿಜಯ ಕಾತುರವೇತಕ್ಕೆ ವಿಜಯ, ಕರದೊಳು ಗಾಂಡೀವ ಬಿಡದಿರೆ ದುಡದಿ. ಅರ್ಥ ಬಿಡದಿರು ಗಾಂಡೀವ ಎದೆಗೆಡದಿರೆ ಜೋಕೆ, ಕಡುದಿರ ನೆನಸಿ ಎದೆಗೆಡದಿರು ಜೋಕೆ, ಕಡುದಿರ ನೆನಸಿ ಎತ್ತುರವೇತಕ್ಕೆ ವಿಜಯ, ವಿಜಯ ಕಾತುರವೇತಕ್ಕೆ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ, ಕೃಷ್ಣ ಕೃಷ್ಣ. ವಿಜಯಕ್ಕೆ ಕಾರಣ ಕರ್ತನು ನೀನೆ. ಪರಮಾತ್ಮ, ವಿಜಯಕ್ಕೆ ಕಾರಣ ಕರ್ತನು ನೀನೆ. ವಿಜಯಕ್ಕೆ ಕಾರಣ ಕರ್ತನು ನೀನೆ. ವಿಜಯಕ್ಕೆ ಕಾರಣ ಕರ್ತನು ನೀನೆ. ಸಾಧಿಸು ಸಾಹಸ ನಿನ್ನದು, ಸಾಧಿಸುವವ ನಾನು. ಪರಮಾತ್ಮ, ಸಾಹಸ ನಿನ್ನದು, ಸಾಧಿಸುವವ ನಾನು. ಸಾಹಸ ನಿನ್ನದು, ಸಾಧಿಸುವವ ನಾನು. ಮಾಧವ ನಿನ್ನೆಯ ದಯದಿ ದಯದಿ ಮಾಧವ ನಿನ್ನೆಯ ದಯದಿ, ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಪರಮಾತ್ಮ, ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ, ಮುರಹರಿ ನಿನ್ನೆಯ ಒಲುಮೆಯ ಬಲದಿ. ಪರಮಾತ್ಮ, ಮುರಹರಿ ನಿನ್ನೆಯ ಒಲುಮೆಯ
ದಯದಿ ಮಾಧವ ನಿನ್ನೆಯ ದಯದಿ ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ ಬಿಡನವರತವು ನಿನ್ನ ಬಿಡದಿನಿ ಪೊರೆವೇ ಅನವರತವು ನಿನ್ನ ಬಿಡದಿನ ಪೊರೆವೇ ಮನದನು ಮಾನವ ಪಾರ್ಥ ಕೃಷ್ಣ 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 ಪರಮಾತ್ಮ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ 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 ಸಾಧಿಸು ಕಾರ್ಯವ ನ್ಯಾಯವಿನ್ನೇತಗೆ ಮನದನು ಅಧಿಸು ಕಾರ್ಯವ ಭಯವಿನ್ನೇತಗೆ ಮನಸ್ಸು ಸುಕಾರ್ಯವ ಭಯವಿನ್ನೇತಗೆ ಅಗ್ದುರವೇತಗೆ ವಿಜಯ ವಿಜಯ ಕಾತುರವೇತಗೆ ವಿಜಯ ಜಯ ಕೃಷ್ಣ ಪಾರ್ಥ ಶುಭ ಸಮಾಚಾರವನ್ನು ಧರ್ಮಾದಿಗಳಿಗೆ ತಿಳಿಸು ನೀನಿನ್ನು ಹೊರಡು ಆಗಬಹುದು ಪರಮಾತ್ಮ.